नमस्ते फ्रेंड्स, इवत्तु ड्रिंक रेडी माड्ता इदीनि नोडि अदरल्लि एनेनु आग्ता इदीनि अंत। फस्टिगे नानु धनिया ऐड माडिदीनि, नेक्स्ट नानु जीरिगे ऐड माड्ता इदीनि, आमेले सोंपु काळन्नु ऐड माडिदीनि। इदन्न ओंदु 5 निमिष नीवु बेयिसबहुदु, इदन्न बेकिद्रे नीवु हुर्दि पुडि माडि इट्कोंड्रुनु चेन्नागिरुत्ते, हेल्ति ओळ्ळेदिदु। ಯಾರೆಲ್ಲ ಸ್ಲಿಮ್ ಆಗಬೇಕು ಅಂತಿದ್ದೀರೋ ಇದನ್ನು ಬೇಕಿದ್ರೆ ಡೈಲಿ ಒಂದೊಂದು ಲೋಟ ಚಿಕ್ಕ ಟೀ ಥರ ಕುಡಿಬೋದು ನೋಡಿ, ಬೇಕಿದ್ರೆ ಅಪ್ಲೈ ಮಾಡಿ, ಸ್ವಲ್ಪ ಬೇಕಿದ್ರೆ ಬೆಲ್ಲ ಸೇರಿಸ್ಕೊಳ್ಳಿ। ಕೆಲಸ ಇತ್ತು ಸ್ವಲ್ಪ, ಮನೆ ಹಿಂದ್ಗಡೆ ಎಲ್ಲ ಕ್ಲೀನ್ ಮಾಡ್ತಾ ಇದೀನಲ್ಲ, ಹಾಗಾಗಿ ನನಗೆ ತಿಂಡಿ ಏನು ರೆಡಿ ಮಾಡೋಕ್ಕಾಗಿಲ್ಲ, ಅನ್ನ ಇಟ್ಟಿದ್ದೀನಿ ನೋಡಿ। ನಿಮಗೆ ಹೇಳಿದ್ನಲ್ಲ ಫಸ್ಟೇ, ನಾನು ಡೈಲಿ ಸ್ವಲ್ಪ ಸ್ವಲ್ಪ ಪಾಪು ಮಲಗಿದ್ದಾಗ ನಾನು ಕ್ಲೀನ್ ಮಾಡ್ಕೊತೀನಿ ಅಂತ, ಇವತ್ತು ಸ್ವಲ್ಪ ಬೇಗನೆ ಕ್ಲೀನ್ ಮಾಡ್ತಾ ಇದ್ದೀನಿ। ಇನ್ನೇನು ಪಾಪು ಮಲಗಿಲ್ಲ ಅಲ್ಲಿ ನೋಡಿ, ನೀವು ನೋಡ್ತಾ ಇರ್ಬೋದು ಹಿಂದ್ಗಡೆ ಎಲ್ಲ ಎಷ್ಟು ಸುಮಾರಿದೆ ಅಂತ। ಮತ್ತು ಈ ಕಡೆ ಪಕ್ಕದಲ್ಲೂ ಇನ್ನೂ ತುಂಬ ಗಿಡಗಳಿದ್ದಾವೆ, ಎಲ್ಲ ನಾನು ಕ್ಲೀನ್ ಮಾಡಬೇಕು। ಅಲ್ಲಿ ಮಾವಿನ ಮರ ಇತ್ತು, ಅದನ್ನು ಕಡ್ದಿದ್ದಾರೆ ನೋಡಿ, ಅಲ್ಲಿ ಎಷ್ಟು ಸುಮಾರು ಗಿಡ ಇದ್ದಾವೆ, ತುಂಬಾ ನಾನು ತೆಗಿತಾ ಇದ್ದಂಗೂ ಸಾಕೇ ಆಗ್ತಿಲ್ಲ ನೋಡಿ, ಅದೆಲ್ಲ ಕ್ಲೀನ್ ಮಾಡೋ ತನಕ ಸಾಕು ಸಾಕಾಗ್ಬಿಡತ್ತೆ ನೋಡಿ। ಅದು ಎಲೆ ಬಳ್ಳಿ, ಅದು ಹೊರಗಡೆ ಬಂದಿತ್ತ ಪಕ್ಕದ ಮನೆಯವ್ರದ್ದು, ಅದನ್ನು ನಾನು ಕಟ್ ಮಾಡಿದ್ದೀನಿ ನೋಡಿ। ಅವ್ರ ಮನೆಯಿಂದನೂ ಈ ಕಡೆ ತುಂಬ ಗಿಡಗಳು ಬಿದ್ದಿದ್ದಾವೆ। ಚಿಕನ್ ಫ್ರೈ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್, ನಾನು ತವಾದಲ್ಲಿ ಮಾಡ್ತಾ ಇದ್ದೀನಿ, ನೋಡೋಣ ಹೇಗೆ ಬರುತ್ತೆ ಅಂತ। ತವಾದಲ್ಲಿ ಚೆನ್ನಾಗಿ ಬಂದಿದೆ, ನೀವೆಲ್ಲ ನಿಮ್ಮನೇಲಿ ನಿಮಗೆ ಮಾಡೋಕ್ಕೆ ಬಂದಿಲ್ಲ, ಇಲ್ಲ ತಳ ಹಿಡಿತಾ ಇದೆ, ಬಾಂಡ್ಲಿಯಲ್ಲೆಲ್ಲ ಮಾಡಿದ್ರೆ ಕಡಾಯಿಯಲ್ಲೆಲ್ಲ ಸೀದೋಗುತ್ತೆ ಅನ್ನೋದಿದ್ರೆ ತವಾದಲ್ಲಿ ಮಾಡಿ ನೋಡಿ, ಚೆನ್ನಾಗಿ ಬರುತ್ತೆ। ನಾನು ಟ್ರೈ ಮಾಡಿದೆ, ತವಾದಲ್ಲಿ ಸೂಪರಾಗಿ ಬಂದಿದೆ, ಸ್ವಲ್ಪನೂ ಒಂದು ಸ್ವಲ್ಪನೂ ತಳ ಹಿಡಿದಿಲ್ಲ ನೋಡಿ। ಅದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ, ನೀವೇನಾದರೂ ಹಸಿಮೆಣ್ಸಿನ್ಕಾಯಿ ತಿನ್ನೋರಿದ್ರೆ, ಸ್ಪೈಸಿ ಇಷ್ಟಪಡೋರಿದ್ರೆ ಮೆಣಸಿನ್ಕಾಯಿನ ನಾವು ಯಾವಾಗ ಚಿಕನನ್ನು ಕಲಿಸ್ಕೊಳ್ತೀವೋ ನಾವು ಕಬಾಬಿಗಂತ, ಆವಾಗಲೇ ಬೇಕಿದ್ರೆ ಸೇರಿಸ್ಕೊಳ್ಳಿ, ಸ್ವಲ್ಪ ಉಪ್ಪು ಹಿಡಿಯತ್ತೆ, ಮಸಾಲೆನೂ ಹಿಡಿಯತ್ತೆ। ಮತ್ತು ನಾನು ಮೆಣಸಿನ್ಕಾಯಿ ಹಾಕಿದಾಗ ಮುಚ್ಚಿದೆ, ಯಾಕೆ ಗೊತ್ತಾ, ಅದು ಮೆಣಸಿನ್ಕಾಯಿದು ಬೀಜ ಇರತ್ತೆ ನೋಡಿ, ಅದು ಸಿಡಿಯತ್ತೆ, ಅದಕ್ಕೋಸ್ಕರ ನಾನು ಸ್ವಲ್ಪ ಮುಚ್ಚಿದೆ ಬೇಗ ಹಾಕಿ। ನೀವು ಕಬಾಬ್ ಏನಾದರೂ ಮಾಡೋದಿದ್ದರೆ ಪ್ಲೇಟನ್ನು ಮುಚ್ಕೊಂಡೇ ಮಾಡಿ ತವಾದಲ್ಲಿ, ಯಾಕಂದರೆ ಎಣ್ಣೆ ಎಲ್ಲ ಸಿಡಿತಾ ಇರುತ್ತೆ ಗ್ಯಾಸ್ ಮೇಲೆಲ್ಲ, ತುಂಬಾ ಗಲೀಜಾಗತ್ತೆ, ಮತ್ತು ನಾವು ಕ್ಲೀನ್ ಮಾಡಬೇಕಾಗತ್ತೆ। ಹಾಗಾಗಿ ನೋಡಿ ಆಗಿದೆ, ಕಬಾಬನ್ನು ನಾನು ತೆಗಿತಾ ಇದ್ದೀನಿ, ಮತ್ತು ಸೆಕೆಂಡ್ ರೌಂಡ್ ಆ್ಯಡ್ ಮಾಡ್ತಾ ಇದ್ದೀನಿ। ಯಾರಿಗೆಲ್ಲ ನಾನ್ ವೆಜ್ ಇಷ್ಟ ಆಗಲ್ಲೋ ಸಾರಿ, ನಾನು ತೋರಿಸ್ಲೇಬೇಕಾಗತ್ತೆ ನಾನ್ ವೆಜ್ ಮಾಡಿದ್ದನ್ನು, ಇಷ್ಟ ಇಲ್ದಿರೋರು ಸಾರಿ, ಏನು ತಪ್ಪು ತಿಳ್ಕೊಬೇಡಿ। ನಮಗೇನು ಒಂದು 1/2 kg ತಂದರೆ ಒಂದೊತ್ತಿಗೆ 1/2 kg ಸಾಕು ನೋಡಿ, ಕಬಾಬ್ ಆಗಿದೆ, ಚೆನ್ನಾಗಿ ಬಂದಿದೆ ನೋಡಿ, ನೋಡ್ತಿರ್ಬೋದು ನೀವೇ ತವಾ ನೋಡಿ, ಸ್ವಲ್ಪನೂ ಗಲೀಜಾಗಿಲ್ಲ, ಬರೀ ಎಣ್ಣೆ ಬಿಟ್ಟಿದೆ ಅಷ್ಟೇ। ನಮ್ಮ ಚಿಕನ್ ತವಾ ಫ್ರೈ ರೆಡಿಯಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಗೊತ್ತಾ, ನಿಜ ನನಗೆ ನೆಕ್ಸ್ಟು ತವಾದಲ್ಲೇ ಮಾಡ್ತೀನಿ ನಾನು ಪ್ರತಿಯೊಂದು ಕಬಾಬು। ಇವತ್ತು ನಮ್ಮ ಮನೆಯವರು ಸ್ವಲ್ಪ ಪೇಟೆಗೆ ಹೋಗಿದ್ರ, ಅಲ್ಲಿ ನೋಡಿ ಪಾಪ ಅವರು ಒಬ್ಬರು ಆಂಟಿ ಇದ್ದಾರೆ, ನಾನು ಹೋದ ತಕ್ಷಣ ಸ್ವಲ್ಪ ಟೊಮೊಟೊ ಹಸಿಮೆಣ್ಸಿನ್ಕಾಯಿ ಈ ಥರ ತರಕಾರಿ ಏನಾದರೂ ಇದ್ದರೆ ನಾವು ದುಡ್ಡಿಗೂ ತೊಗೊಳ್ತೀವಿ ಬೇಕಿರೋದನ್ನು, ಅವರು ಪಾಪ ಸ್ವಲ್ಪ ಎಕ್ಸ್ಟ್ರಾ ಹಾಕಿ ಕೊಡಿಸ್ತಾರೆ, ಇದು ಪಕ್ಕದ ಮನೆಯವ್ರ ಆಂಟಿ ಕೊಟ್ಟಿರೋದು ತರಕಾರಿ ನೋಡಿ, ಬೀನ್ಸು ಮುಳುಗಾಯಿ, ಅವ್ರ ಗಂಡ ಲೋಡಿಗೆ ಹೋಗ್ತಾರ ಪಾಪ ಅವರೆಲ್ಲ ತರಕಾರಿ ಕೊಟ್ಟಿದ್ದಾರೆ, ಇದನ್ನೆಲ್ಲ ತೆಗ್ದು ಇವಾಗ ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ತಾ ಇದ್ದೀನಿ ನೋಡಿ। ನಾನು ಒಂದು ಒಬ್ಬರು ಬೆಟ್ಕವರ್ ಕೊಟ್ಟಿದ್ರು, ಅದರಲ್ಲಿ ಒಂದು ಬೆಟ್ಕವರ್ ಮಾಡಿ ನನಗೆ ಅದರಲ್ಲಿ ಒಂದು 4 ದಿಂಬನ್ನು ಹೊಲ್ಕೊಡು ಅಂತ, ನಾನು ಅದಕ್ಕೆ ಕಟ್ ಮಾಡ್ತಾ ಇದ್ದೀನಿ। ನಮ್ಮ ಅಫೀಫ ನೋಡಿ ಅದ್ರ ಮೇಲೆ ಕೂತ್ಕೊಂಡ್ಬಿಟ್ಟಿದ್ದಾಳೆ ಇವಾಗ ನೋಡಿ, ಅಲ್ಲಿ ಟೈಟ್ ಆಗಿದೆ, ಎಬ್ಬರ್ಸಿದ್ರೆ ಎದ್ದೊಳ್ತಾನೆ ಇಲ್ಲ ನೋಡಿ, ಮೆಲ್ಲಿ ಕೇಳಿತಾ ಇದ್ದೀನಿ ನಾನು। ಹಾಂ, ಅಡ್ಡ ಬರ್ತಾ ಇದ್ಲು ಕಟ್ ಮಾಡೋಗ, ಅದ್ರ ಮೇಲೆ ಕೂತಿದ್ಲ ಅವಳು, ಆದ್ರೂ ಅದು ಹಂಗೆ ಮೆಲ್ಲ ಕೇಳಿಕೊಂಡೆ ನಾನು, ಶಾರ್ಪ್ ಇದೆ ಕತ್ರಿ ಅದು ಸೊಟ್ಟಪಟ್ಟ ಹೋಗ್ಬೋದು ಅಂತ ನಾನು ಮೆಲ್ಲ ಕಟ್ ಮಾಡ್ತಾ ಇದ್ದೀನಿ।
ಚಿಕನ್ ತವಾ ಫ್ರೈ ಅಂತೂ ಆಯಿತು. ಇವಾಗ ಚಿಕನ್ ಸಾರನ್ನ ಮಾಡ್ತಾ ಇದ್ದೀನಿ, ಸ್ವಲ್ಪ ಗಸ್ಸಿ ಮಾಡ್ತಾ ಇದ್ದೀನಿ. ನೋಡಿ ಬಾಣಲಿ ಬಿಸಿ ಆಗ್ತಾ ಇದೆ. ಫಸ್ಟು ನಾವು ಮಸಾಲೆ ಹುರ್ಕೊಳ್ಳೋಣ. ಸ್ವಲ್ಪ ಕ್ಯಾಮ್ರಾ ನೋಡಿ, ನನಗೆ ಬೇಜಾರಾಗ್ತಾ ಇದೆ, ಕ್ರಾಸ್ ಆಗಿಬಿಟ್ಟಿದೆ ನೋಡಿ. ನಾನು ಚಕ್ಕೆ, ಲವಂಗ, ಒಂದೇ ಒಂದು ಮರಾಠಿ ಮೊಗ್ಗು, ಸ್ವಲ್ಪ ಧನಿಯಾ ಹಾಕ್ಕೊಂಡಿದ್ದೀನಿ ಅದರಲ್ಲಿ. ಚೆನ್ನಾಗಿ ಸ್ವಲ್ಪ ಫ್ರೈ ಆಗಲಿ. ಫ್ರೈ ಆದ ತಕ್ಷಣ ನಾವು ನೋಡಿ, ಸ್ವಲ್ಪ ಕಾಳು ಮೆಣಸು ಹಾಕಿದ್ದೀನಿ ಅದರಲ್ಲಿ. ನೀವು ಖಾರದ ಪುಡಿ ಹಾಕೋ ಬದಲು ಕಾಳು ಮೆಣಸನ್ನು ಹಾಕಿದ್ರೆ ಒಂದು ಗ್ರೇವಿನ ಫ್ಲೇವರೇ ಚೇಂಜ್ ಮಾಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಕಾಳು ಮೆಣಸು ಮಿಕ್ಸ್ ಮಾಡಿ ನೋಡಿ. ಅದಕ್ಕೆ ನಾನು ಯಾವುದೇ ಮಸಾಲೆನ ಹಾಕೋದಿದ್ರೆ ನಾನ್ ವೆಜ್ಗೆ ಸ್ವಲ್ಪ ಕಾಳು ಮೆಣಸು ಹಾಕಿ ಹಾಕ್ತೀನಿ. ಟೇಸ್ಟೇ ಚೇಂಜ್ ಮಾಡುತ್ತೆ, ಅದಕ್ಕೋಸ್ಕರ ನಾನು ಹಾಕೋದು. ನೀವು ಬೇಕಿದ್ರೆ ಸ್ಕಿಪ್ ಮಾಡಿ, ಖಾರ ಜಾಸ್ತಿ ತಿನ್ನಲ್ಲ. ನೋಡಿ ಫ್ರೈ ಆಗಿದೆ ಮೆಣಸಿನ್ಕಾಯಿ. ಈಗ ನಾನು ಒಗ್ಗರಣೆಗೆ ನೋಡಿ ಬಿರಿಯಾನಿ ಎಲೆ ಹಾಕ್ತಾ ಇದ್ದೀನಿ. ಮತ್ತೆ ಕಟ್ ಮಾಡಿದಂತಹ ಒಂದು ಈರುಳ್ಳಿ, ಎರಡೇ ಎರಡು ಹಸಿಮೆಣಸಿನ್ಕಾಯಿನ ಹಾಕ್ತಾ ಇದ್ದೀನಿ. ನಿಮಗೆ ಯಾವ ಥರ ಬೇಕಿದ್ರೆ ಹಾಕ್ಕೊಬೋದು. ಇದು ಬೇಡ ಅಂತ ಅನಿಸಿದ್ರೆ ನಿಮಗೆ ಸ್ಕಿಪ್ ಮಾಡಿ ಡೈರೆಕ್ಟಾಗಿ ಎಣ್ಣೆಯಲ್ಲೇ ನೀವು ಮಾಡ್ಕೊಬೋದು. ನೋಡಿ ನಾನು ಒಂದು ಸೈಡು ಚಿಕನನ್ನು ಬೇಯಕ್ಕಿಟ್ಟಿದ್ದೀನಿ. ಅದರಲ್ಲೇ ನಾನು ಬೇಯಿಸಿಲ್ಲ, ಉಪ್ಪು ಅರಿಶಿನ ಹಾಕಿ ನಾನು ಒಂದು ಸೈಡಲ್ಲಿ ಬೇಯಕ್ಕಿಡ್ತಾ ಇದ್ದೀನಿ. ನೋಡಿ ನಾನು ಮಸಾಲೆ ಹುರ್ಕೊಂಡಿದ್ದಂತಹ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕಾಯಿ, ತುರಿದಿರೋ ಕಾಯಿ ಎಲ್ಲ ರುಬ್ಬಿ ಹಾಕ್ತಾಯಿದ್ದೀನಿ. ಫಸ್ಟು ನಾನು ಕೊಬ್ಬರಿನ ಮಾತ್ರ ರುಬ್ಬಿಲ್ಲ, ಬೇರೆ ಎಲ್ಲ ಮಸಾಲೆ ರುಬ್ಬಿದ್ದೀನಿ. ಕೊಬ್ಬರಿನ ಆಮೇಲೆ ರುಬ್ಬಿ ಹಾಕ್ತೀನಿ ನಾನು. ಫಸ್ಟು ನಾನು ಈ ಮಸಾಲೆನ ಮಾತ್ರ ನಾನು ಎಣ್ಣೆಯಲ್ಲಿ ಹುರ್ಕೊತೀನಿ. ನೋಡಿ ಸ್ವಲ್ಪ ಅರಿಶಿನ ಆ್ಯಡ್ ಮಾಡಿದ್ದೀನಿ, ಇದರಲ್ಲಿ ಸ್ವಲ್ಪ ಆ್ಯಡ್ ಮಾಡಿದ್ದೀನಿ, ಮತ್ತು ಚಿಕನಲ್ಲೂ ಸ್ವಲ್ಪ ಆ್ಯಡ್ ಮಾಡಿದ್ದೀನಿ. ಉಪ್ಪು ಹಾಕ್ಕೊಳ್ಳಿ ಸ್ವಲ್ಪ ಮಸಾಲೆ ಹಾಕಿದ್ಮೇಲೆ, ಫ್ರೈ ಆಗಲಿ ಮಸಾಲೆ ಸ್ವಲ್ಪ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆದರೆ ಹಸಿ ಮಸಾಲೆ ಇದು ಕೊತ್ತಂಬರಿ ಸೊಪ್ಪಿಂದು ಮತ್ತು ಈರುಳ್ಳಿ ವಾಸನೆ ಹೋಗುತ್ತೆ. ನೋಡಿ ಅದು ಕೊಬ್ಬರಿ ನಾನು ಇವಾಗ ರುಬ್ಕೊತಾ ಇದ್ದೀನಿ. ಒಂದು ಟೊಮೆಟೊ ಹಾಕ್ಕೊತೀನಿ ಅದರಲ್ಲಿ. ನೋಡಿ ಬೆಂದಿರೋಂಥ ಚಿಕನನ್ನು ನಾನು ಮಸಾಲೆಯಲ್ಲಿ ಆ್ಯಡ್ ಮಾಡಿದೆ. ನನ್ನ ಸ್ಟೈಲಲ್ಲಿ ನಾನು ಮಾಡಿದ್ದೀನಿ, ನಿಮಗೆ ಯಾವ ಥರ ಬೇಕು ಮಾಡ್ಕೊಳ್ಳಿ. ಇಲ್ಲ ನಿಮಗೆ ಯಾರಿಗೆ ಬರಲ್ವೋ ಮಾಡೋಕ್ಕೆ ಈ ಥರ ಮಾಡ್ಕೊಳ್ಳಿ. ನೋಡಿ ಇವಾಗ ನಾನು ಇದು ಬರೀ ಮಸಾಲೆ ಹಾಕಿದ್ದೀನಲ್ಲ, ಈ ಥರನೂ ಗಸಿ ಮಾಡ್ಕೊಳ್ಬೋದು. ಇದಕ್ಕೆ ನೀವು ಬರೀ ಟೊಮೆಟೋನ ಕಟ್ ಮಾಡಿ ಹಾಕಿದ್ರೆ ಮುಗೀತು, ಚೆನ್ನಾಗಿ ಬರುತ್ತೆ ಇದೂ ಟೇಸ್ಟು. ಯಾರಿಗೆಲ್ಲ ಸ್ವಲ್ಪ ಜನ ಜಾಸ್ತಿ ಇದ್ದಾರೆ, ನಾವು ಕೊಬ್ಬರಿ ಹಾಕ್ಬೇಕನ್ಸತ್ತೋ ಕೊಬ್ಬರಿನ ನೀವು ಬೇಕಿದ್ರೆ ಆ್ಯಡ್ ಮಾಡ್ಕೊಳ್ಬೋದು. ಇದರಲ್ಲಿ ಟೊಮೊಟೊ ಯಾವತ್ತೂ ಈ ಥರ ಗ್ರೇವಿಗೆಲ್ಲ ಕಟ್ ಮಾಡಿ ಹಾಕಿ ರುಬ್ಬಕ್ಕೆ ಬೇಕಿದ್ರೆ ಒಂದು ಹಾಕ್ಕೊಳ್ಳಿ. ಜಾಸ್ತಿ ನೀವು 1 ಕೆಜಿ 1/2 ಕೆಜಿ ಮಾಡ್ತಾ ಇದ್ದೀರಾ ಅಂದರೆ ಒಂದೆರಡು ಹಾಕ್ಕೊಳ್ಳಿ ಟೊಮೊಟೊನ. ನೋಡಿ ನಾನು ರುಬ್ಬಿದಂತಹ ಕಾಯಿ, ಕೊಬ್ಬರಿ ಮತ್ತು ಟೊಮೆಟೊನ ಹಾಕಿದ್ದೀನಿ. ಜಾಸ್ತಿ ಫೋರ್ಸಲ್ಲಿ ಕಲ್ಸಕ್ಕೆ ಹೋಗಬೇಡಿ, ಕಲ್ಸಿದ್ರೆ ಜಾಸ್ತಿ ಏನು ಗೊತ್ತಾ ಚಿಕನ್ ಒಡೆದು ಬಿಡತ್ತೆ. ಹಾಗಾಗಿ ನೋಡಿ ಇವಾಗ ತಟ್ಟೆ ಮುಚ್ಚಿ ಸ್ವಲ್ಪ ಹೊತ್ತು ಬಿಡೋಣ, ಒಂದು 10 ನಿಮಿಷ ಬೇಗ ಬಿಡೋಣ, ಮಸಾಲೆ ಸ್ವಲ್ಪ ವಾಸನೆ ಹೋಗಲಿ. ಆಗಿದೆ ನೋಡಿ, ನಾನು ತೆಗಿತಾ ಇದ್ದೀನಿ. ನೋಡಿ ನಿಮಗೆ ಗೊತ್ತಾಗ್ತಿರ್ಬೋದು ಎಷ್ಟು ಗುಳ್ಳೆ ಎಲ್ಲ ಬರ್ತಾ ಇದೆ. ಈಗ ಒಂದು 2 ಟೊಮೊಟೊನ ನಾನು ಕಟ್ ಮಾಡ್ಕೊಂಡಿದ್ದೀನಿ, ಟೊಮೊಟೊನ ಆ್ಯಡ್ ಮಾಡ್ತಾ ಇದ್ದೀನಿ ಅದರಲ್ಲಿ. ಅದು ಒಂದು 5 ನಿಮಿಷ ಬೇಯಲಿ ಸಾಕು, ಅದು ಬೆಂದ ತಕ್ಷಣ ತೆಗೆದುಬಿಡಿ. ಗಟ್ಟಿ ಬೇಕಿದ್ರೆ ಗಟ್ಟಿ ಮಾಡ್ಕೊಳ್ಳಿ, ಇಲ್ಲಾಂದರೆ ನೀರು ಸೇರಿಸಬೇಕಿದ್ರೆ ನೀರು ಸೇರಿಸ್ಕೊಳ್ಳಿ. ನೋಡಿ ಆಗಿದೆ. ನೋಡಿ ಇಲ್ಲಿ ಪಕ್ಕದಲ್ಲಿ ನಾನು ಮುದ್ದೆಗೆ ರೆಡಿ ಮಾಡ್ತಾ ಇದ್ದೀನಿ. ಸ್ವಲ್ಪ ನೀರಿಗೆ ಉಪ್ಪಾಕಿ ಅನ್ನನ ಕಿವುಚ್ಕೊಳ್ತಾ ಇದ್ದೀನಿ. ಅನ್ನ ಇಲ್ಲ ಅಂತ ಹೇಳಿದ್ರೆ ನೀವು ಅಕ್ಕಿನ ಬೇಯಿಸ್ಕೊಂಡು ಈ ಥರ ಮಾಡ್ಕೊಳ್ಬೋದು. ಅನ್ನ ಇದ್ದರೆ ನೀರಲ್ಲಿ ಹಾಕಿಡಿ, ಯೂಸ್ ಆಗುತ್ತೆ. ಫ್ರಿಜ್ ಇದ್ದರೆ ಫ್ರಿಜ್ಜಲ್ಲಿ ಇಡ್ಬೋದು. ನೋಡಿ ಬೆಂದಿದೆ ಅನ್ನ. ಮುದ್ದೆಗೆ ರಾಗಿ ಹಿಟ್ಟು ಹಾಕ್ತಾ ಇದ್ದೀನಿ ನಾನು ಇವಾಗ. ನಾನು ರಾಗಿ ಮುದ್ದೆ ಮತ್ತು ಚಿಕನ್ ಸಾರು ಕಬಾಬ್ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಹೇಳಿ.
ಯಾವತ್ತೂ ಅರ್ಜೆಂಟ್ ಅರ್ಜೆಂಟಾಗಿ ರಾಗಿ ಮುದ್ದೆನ ಮಾಡೋಕ್ಕೆ ಹೋಗಬೇಡಿ. ನೋಡಿ, ಈ ಥರ ಚೆನ್ನಾಗಿ ನೀರು ಕುದಿಬೇಕು, ಆವಾಗ ಹಿಟ್ಟನ್ನು ಮುಳುಗಿಸಿ ನೀವು ನೋಡಿ ಆ ಥರ. ಇಲ್ಲ ಅಂದರೆ ಹಸಿ ಹಸಿನೇ ಇರುತ್ತೆ ಹಿಟ್ಟು. ನೋಡಿ, ನಾನು ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ, ಇವಾಗ ಮಿಕ್ಸ್ ಮಾಡ್ತಾ ಇದ್ದೀನಿ, ಆಗ ಗಂಟು ಬರಲ್ಲ. ನೋಡಿ, ಆ ಥರ ಚೆನ್ನಾಗಿ ಕಲಿಸ್ಕೊಳ್ಬೇಕು. ನಾನು ಕೈಯಲ್ಲೇ ಮಾಡ್ತಾಯಿದ್ದೀನಿ, ಜಾಸ್ತಿ ಏನಿಲ್ಲಲ್ಲ, ಎರಡೇ ಎರಡು ಮುದ್ದೆ ಅಲ್ಲ, ಹಾಗಾಗಿ ನಾನು ಇಬ್ಬರಿಗೋಸ್ಕರ ಕೈಯಲ್ಲೇ ಮಾಡ್ತಾಯಿದ್ದೀನಿ. ಜಾಸ್ತಿ ಮಾಡೋದಿದ್ರೆ ಕೆಳಗೆ ಇಟ್ಕೊಂಡು ಪಾತ್ರೆನ ಚೆನ್ನಾಗಿ ಕಲಿಸ್ಕೊಳ್ತೀನಿ ಹಿಟ್ಟು. ನೋಡಿ, ನಾನೀಗ ದಮ್ಮಿಗೆ ಬಿಟ್ಟಿದ್ದೀನಿ, ಸ್ವಲ್ಪ ನೀರು ಚುಮುಕ್ಸ್ಕೊಳ್ಳಿ ಅದರಲ್ಲಿ. ಯಾವತ್ತೂ ದಮ್ಮಿಗೆ ಬಿಡುವಾಗ ಸ್ವಲ್ಪ ನೀರು ಚುಮುಕ್ಸಿದ್ರೆ ಚೆನ್ನಾಗಿರತ್ತೆ ಅಂತ ಅಷ್ಟೆ. ನೋಡಿ, ಈಗ ಚೆನ್ನಾಗಿ ಬೆಂದಿದೆ, ಮುದ್ದೆ ಮಾಡೋಕ್ಕೆ ರೆಡಿಯಾಗಿದೆ. ಇವಾಗಿದು ನೋಡ್ತಿರ್ಬೋದು, ನೋಡ್ರಿ ಚೆನ್ನಾಗಿ ದಮ್ಮಾಗಿದೆ. ನಾನ್ ವೆಜ್ಜಿಗೆ ಮತ್ತು ಬಸ್ಸಾರಿಗೆ ಎಲ್ಲ ಮುದ್ದೆ ಇದ್ದರೆ ಸೂಪರ್ ಕಾಂಬಿನೇಷನ್. ಇದೆಲ್ಲ ನಾವು ಒಂದು 10-11 ವಯಸ್ಸಲ್ಲೇ ನಾವು ಇದೆಲ್ಲ ಕಲ್ತಿರೋದು. ನನಗೆ ಅಡುಗೆ ಮಾಡಬೇಕಂದ್ರೆ ತುಂಬ ಇಷ್ಟ, ಆಗಿಂದನೂ ಅಷ್ಟೇ ಎಲ್ಲ ಬೇಗ ಬೇಗ ಕಲಿತಾ ಇದ್ದೆ. ಮುದ್ದೆ ಮಾಡೋಕ್ಕೆ ಬರ್ತಿದ್ದಿಲ್ಲ ನನಗೆ, ನಮ್ಮ ಅಜ್ಜಿ ಕಲಿಸಿದ್ದು. ನೋಡಿ, ಈಗ ಮುದ್ದೆನ ಆ ಥರ ಒಂದು ಪ್ಲೇಟ್ ತೊಗೊಂಡು ಅದಕ್ಕೆ ಸ್ವಲ್ಪ ನೀರನ್ನು ಒರೆಸ್ಬಿಟ್ಟು ಆ ಥರ ಮುದ್ದೆನ ನೀವು ಕೈಯಲ್ಲೇ ಇದು ಮಾಡ್ಕೋಬೇಕು. ಬಿಸಿ ಇರುತ್ತೆ ನೋಡಿ, ನಾವೇ ಎಷ್ಟು ಕೈ ಉರಿಯತ್ತೆ ಗೊತ್ತಾ ಆ ಥರ ಮುದ್ದೆ ಮಾಡುವಾಗ. ನೀರನ್ನು ಡಿಪ್ ಮಾಡ್ತಾ ಇರಬೇಕು, ಪಾತ್ರೆಯಲ್ಲಿ ನೀರು ಇರುತ್ತಲ್ಲ, ಕೈನ ಡಿಪ್ ಮಾಡಿ ಮಾಡಿ ನೀವು ಆ ಥರ ಮುದ್ದೆನ ತಿರುಗಿಸ್ತಾ ಇರಬೇಕು. ಯಾರಿಗೆ ಬರಲ್ವೋ ಬೇಕಿದ್ರೆ ಒಂದು ಬೌಲ್ ಇಟ್ಕೊಳ್ಳಿ, ಬಟ್ಟಲನ್ನು ಏನಂತೀರ ನೀವು ಬಟ್ಲು, ಅದರಲ್ಲಿ ಬೇಕಿದ್ರೆ ಇಟ್ಟು ತಿರುಗಿಸ್ಬೋದು. ನೋಡಿ, ರೌಂಡ್ ಶೇಪಾಗಿ ಮುದ್ದೆ ಬರುತ್ತೆ ಕೈಯಲ್ಲಿ ಮಾಡಿದ್ರೆ, ಬಟ್ಲಲ್ಲೂ ಚೆನ್ನಾಗಿ ಬರುತ್ತೆ. ನೋಡಿ, ಆ ಥರ ತಿರುಗಿಸ್ಬೋದು, ಚೆನ್ನಾಗಿ ಬರುತ್ತೆ ರೌಂಡ್ಗೆ. ಮುದ್ದೆ ಮಾತ್ರ ಸ್ಮೂತಾಗಿದೆ ನೋಡಿ, ರೆಡಿ ಇದೆ ನಮ್ಮ ಚಿಕನ್ ಸಾರು ಮತ್ತು ರಾಗಿ ಮುದ್ದೆ. ಯಾರಿಗೆಲ್ಲ ಇಷ್ಟ ಆಯಿತು ಕಮೆಂಟ್ ಬಾಕ್ಸಲ್ಲಿ ಹೇಳಿ. ಅಡುಗೆ ಎಲ್ಲ ಆಯಿತು ನೋಡಿ, ನನ್ನ ಮಗಳು ಎಷ್ಟು ಹಠ ಮಾಡ್ತಾಳೆ ಅಂತ, ಎತ್ಕೊಂಡೇ ಅವಳಿಗೆ ಕೆಲಸನ ಮಾಡಬೇಕು. ಕೆಳಗೆ ಬಿಟ್ಟರೆ ನನಗೆ ಬರೀ ಬಂದು ನೈಟ್ ಎಳಿತಾ ಇರ್ತಾಳೆ. ಒಬ್ಬರು ಕೇಳಿದರು, ಸಲ್ಮಾ ನೀವು ಯಾಕೆ ಡ್ರೆಸ್ ಹಾಕಲ್ಲ, ಬರೀ ನೈಟಿನೇ ಹಾಕ್ತೀರಾ ಅಂತ. ನನಗೆ ಚಿಕ್ಕದಿದೆ ಪಾಪ, ಪ್ರೆಗ್ನೆನ್ಸಿಯಲ್ಲೂ ನಾನು ಜಾಸ್ತಿ ನೈಟಿನೇ ಹಾಕ್ತಿದ್ದೆ, ಡ್ರೆಸ್ ಎಲ್ಲ ವೇರ್ ಮಾಡೋಕ್ಕಾಗಲ್ಲ, ಅವಾಗ ಕಂಫರ್ಟಬಲ್ ಆಗಿ ಕಾಣಿಸಲ್ಲ. ಈಗಲೂ ಅಷ್ಟೇ, ಪಾಪು ಇದೆಯಲ್ಲ, ಫೀಡಿಂಗಿಗೆಲ್ಲ ನಾವು ನೈಟಿನೇ ಹಾಕ್ಕೊಬೇಕಾಗತ್ತೆ ಒಂದು ಸ್ವಲ್ಪ ದಿನ. ಅದ್ರ ಮೇಲೆ ಬೇಕಿದ್ರೆ ನಾವು ಆಮೇಲೆ ಡ್ರೆಸ್ ಎಲ್ಲ ವೇರ್ ಮಾಡ್ಬೋದು. ಮತ್ತು ನಾನು ಜಾಸ್ತಿ ವೇರ್ ಮಾಡೋದು 3/4 ನೈಟಿನೇ, ಸ್ಲೀವ್ಲೆಸ್ನ ಯಾವುದೂ ಹಾಕಲ್ಲ, ಚೂಡಿ ಆಗಲಿ ಬ್ಲೌಸ್ ಆಗಲಿ. ನೋಡಿ, ನನ್ನ ಮಗಳು ನಿಮಗೆ ಹಾಯ್ ಮಾಡ್ತಾ ಇದ್ದಾಳೆ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಬ್ಯಾಡ್ ಕಮೆಂಟ್ಸ್ ಮಾಡಬೇಡಿ. ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು, ಗುಡ್ ನೈಟ್.